ಪ್ಲೀಸ್ ಸರ್ ಹಂಗ ಅನ್ಬೇಡ್ರಿ ಸರ್ ಈಗ ನೀವು ನಮ್ಗೆ ಉಳಿಸ್ಬೇಕು ಸರ್ ದಯವಿಟ್ಟು ನಿಮ್ ಕಾಲ್ ಮುಗಿತೀನಿ ಹೇಳು ಮೇಲೆ ಹೇಳು ಮೇಲೆ ಹೇಳು ಏನ್ ಮಾಡ್ಲಿಕ್ಕತ್ತೀನಿ ನೀನು ನಾನು ಈಗ ಅವಾಗಲೇ ಹೇಳಿದ್ನಲ್ಲ ನಾನು ನಿನ್ಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದು ಸರ್ ಇದೊಂದ್ಸರಿ ಕ್ಷಮಿಸ್ಬಿಡ್ರಿ ಸರ್ ಪ್ಲೀಸ್ ಸರ್ ಪ್ಲೀಸ್ ಮಾಸ್ಟರ್ ನೀವು ತಪ್ಪು ಮಾಡ್ತಿದ್ದಿ मर्यादे वकील अदूबारू ಅದೇ ಮೀಶ್ತೆ ಸತ್ಯ ಜೊತೆ ಇಲ್ಲ ಅಂದ್ರೆ ಅವರಿಗೆ ಹೆಂಗ್ ಮರ್ಯಾದೆ ಕೊಡಕ್ಕೋ ನೀವೇ ಹೇಳಿ ಗಂಗಾ ಸುಮ್ಮನೆರ ಸರ್ ಹೆಂಗ್ ಮಾತಾಡೋದ ಅದೇ ಮೀಶ್ತೆ ತಪ್ಪು ಮಾಡ್ತಿದ್ದ ಸುರಜನ ಅದನ್ನ ಹೇಳ್ತಿದ್ದಿ ಏ ಹುಡುಗಿ दौड़ जो हिंग मतडती इवन तप इवन जो इवर अपन तपेना गोतना इवन अंत तपल तपूने अदे हर क्षमे केक बंद नम अय्यद क्षमो दौडोर दौडोर आगे इवरेलू क्षम नम मदलू मेष्टु कदे या मेष्टु मकल वैरी अदे वकील ಮೀಶ್ತಗಳ ಬಗ್ಗೆ ಎಷ್ಟು ಒಳ್ಳೆ ಮಾತು ಹೇಳಿದ ಗೊತ್ತಿದ್ದಾ ಮೀಶ್ತ ಅಂದ್ರೆ ತಾಯಿ ತರ ಇರಕ್ಕೂ ಮಕ್ಕಳು ತಪ್ಪಿದ್ದಕ್ಕೂ ಅಂತ ಆದ್ರೆ ನಂಗೆ ಈಗ ಅನ್ಸ್ತಿದ್ದು ವಕೀಲ ಅಣ್ಣರು ತಪ್ಪಾಗಿ ಯೋಚನೆ ಮಾಡಿದ್ದ ಹೇಳಿ ಮೀಶ್ತ ಹೇಳಿ ನಿಮಗೂ ಒಬ್ಬ ಮಗ ಇದ್ದು ಅವನು ಹಿಂಗೇ ತಪ್ಪು ಮಾಡಿದ್ರೆ ನೀವು ತಪ್ಪಿಸ್ಕೊಳ್ಳಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ ಹೇಳಿ ಮಿಸ್ಟರ್ ಸಿಕ್ತೇನ್ರಿ ಪೆನ್ ಶುಭ ಕೆಲಸಕ್ಕೆ ತಡ ಆಗಬಾರದು ನೋಡಪ್ಪ ಅದು ಹಂಗ ಒಳ್ಳೆ ಕೆಲಸಕ್ಕೆ 108 ವಿಘ್ನ ಅಂತ ಈಗ ನೀವು ನೋಡಲಿಲ್ಲ ಪೆನ್ನ ಸಿಗಲಿಲ್ಲ ಈಗರ ಸೈ ಮಾಡ್ರಿಪ್ಪ बीग्र हुडगी मात एन केळ्ळिकत्तीरि नडियो केलस तडीतदे हुडगी अनिष्ट सही
ಕೆಲಸ ನಡೆದ್ರೆ ಸಾಕು ನಡಬರ್ಕ ಬಂದು ಬಿಡ್ತಿ ತೊಂದರೆ ಕೊಡ್ಲಿಕ್ಕೆ. ಶಿವಪೂಜೆ ಒಳಗ ಕರಡಿ ಬಿಟ್ಟಂಗ. ನಾನ್ ತೊಂದರೆ ಕೊಡ್ತಿಲ್ಲ, ಅಣ್ಣ ಅದ ಒಂದ್ ವಿಷಯ ಮಾತಾಡಕ್ಕೂ. ಆ ದೊಡ್ಡ ಮೇಸ್ ಇದ್ವಲ್ಲ ಅವ್ರ ವಿಷಯ. ದೊಡ್ಡ ಮಾಸ್ತರ? ಹಾ ಹೌದೇ, ಸೂರಜ್ ಅನ್ನ ಹೊಸ ಕಾಲೇಜಿನ ಪ್ರಿನ್ಸಿಪಾಲ್. ಅವ್ರು ಹೇಳ್ತಾ ಇದ್ದ ಯಾರೋ ಕೆಟ್ಟವರು ಅಣ್ಣಗೆ ಮೋಸ ಮಾಡ್ತಿದ್ವಡ, ಅದನ್ನ ಅವ್ರಿಗೆ ಹೇಳಕ್ಕು. ಬನ್ನಿ ಬಾ. ಅಭಿನಂದನೆಗಳು, ಅಭಿನಂದನೆಗಳು ನಿರಂಜನ್ ರವರ. ಅಂತೂ ಸಹಿ ಹಾಕಿದ್ರಲ್ಲ, ಇನ್ನು ಮೇಲೆ ನೀವು ನಮ್ಮ ಸಾಹೇಬರು ವಕೀಲರಾದ್ರಿ. ನಮ್ಮ ಸಾಹೇಬರು ಬಹಳ ಖುಷಿ ಪಡ್ತಾರ ಬಹಳ. ಎಷ್ಟು ಮಾತಾಡ್ತೀನಿ ನೀನು, ಪೂರ್ತಿ ಏನಾಗ್ಯದ ಅಂತ ಹೇಳ ನನಗೆ. ಹುಡುಗಿ ಕೇಳಲಿಕ್ಕೆ ಅವ್ರ ಮನಸ್ಸು ಬರೋಬ್ಬರಿ ಇಲ್ಲ. ನನ್ನ ಹತ್ರ ಹೇಳ, ನಾನು ಬ್ಯಾರೇವ್ ಅಲ್ಲ, ನಿಮ್ಮ ಅಣ್ಣ ಅವ್ರ ಭಾವಜಿ ಇದ್ದೇನೆ. ಈಗ ಹೇಳ ನನಗ, ಎಲ್ಲಿ ಸಿಕ್ಕಿದ್ರು ನಿನಗ ಆ ದೊಡ್ಡ ಮಾಸ್ತರು? ನಾವೇ ಹೋಗಿದ್ವಿ ಅವರನ್ನ ನೋಡಕ್ಕೆ. ದೊಡ್ಡ ಮಾಸ್ತರ್ ಹೇಳಿದ್ದ ಅವ್ರ ಹತ್ರ ಯಾವ್ದು ನಕಲಿ ಪತ್ರ ಬಂದೇ ಇಲ್ಲ ಹೇಳಿ. ಎಲ್ಲಿಂದ ಹೆಂಗ್ ಬಂತು? ಇದ್ರ ಅರ್ಥ ಅಣ್ಣರ್ಗೆ ಯಾರೋ ಮೋಸ ಮಾಡ್ತಿದ್ದ ಅಂತ ಅಲ್ದ? ಇದನ್ನೇ ಹೇಳಕ್ ಹೋಗಿದ್ದು. ಸೂರಜ್ ಅಣ್ಣ ಹೇಳಿದ್ರೆ ಅವ್ರು ನನ್ಪಿಲ್ಲ, ಎಂತಕ್ಕಂದ್ರೆ ಅಣ್ಣರ್ಗೆ ಸೂರಜ್ ಅಣ್ಣನ ಮೇಲೆ ರಾಶಿ ಕೋಪ ಇತ್ತು.